EVS Class 4 Chapter 2. Add ಇನ್ನೊಂದು ಸೇರಿಸು, ಕೂಡಿಸು. ಅಗೈನ್ ಮತ್ತೆ, ಪುನಃ, ಇನ್ನೊಂದು ಸಲ ಮಾಡೋದು. ಏರ್ ಗಾಳಿ, ನಾವು ಉಸಿರಾಡೋಕೆ ಬೇಕು, ಕಣ್ಣಿಗೆ ಕಾಣದೇ ಇರೋದು. ಆಲ್ ಅಲೋನ್ ಒಬ್ಬನೇ, ಒಬ್ಬಳೇ, ಯಾರೂ ಇಲ್ಲದೆ ಒಬ್ಬರೇ ಇರೋದು. ಅನೌನ್ಸಿಂಗ್ ಘೋಷಿಸುವುದು, ತಿಳಿಸುವುದು, ಜೋರಾಗಿ ಎಲ್ಲರಿಗೂ ಒಂದು ವಿಷಯ ಹೇಳೋದು. ಆಂಟ್ ಹಿಲ್ಸ್ ಇರುವೆಗೂಡು, ಹುತ್ತ, ಇರುವೆಗಳು ಮಣ್ಣು ಗುಂಪು ಮಾಡಿ ಕಟ್ಟುವ ಮನೆ. ಆಂಟ್ಸ್ ಇರುವೆಗಳು, ಸಣ್ಣ ಸಣ್ಣ ಜೀವಿಗಳು ಗುಂಪಲ್ಲಿ ಇರ್ತವೆ, ಅವು ಇರುವೆಗಳು. ಆರ್ ಇದೆ, ಇವೆ, ಆಗಿದೆ, ಹೌದು ಅಂತ ಹೇಳೋಕೆ ಉಪಯೋಗಿಸೋ ಪದ. ಅವೈಲಬಲ್ ಲಭ್ಯ, ಸಿಗುತ್ತದೆ, ನಮಗೆ ಬೇಕಾದಾಗ ಸಿಗೋದು. ಬ್ಯಾಕ್ ಬೆನ್ನ ಹಿಂಭಾಗ, ದೇಹದ ಹಿಂದಿನ ಭಾಗ. ಬೀನ್ ಆಗಿತ್ತು, ಇದ್ದಿತ್ತು, ಮೊದಲೇ ಆದದ್ದು ಅಥವಾ ಇದ್ದಿದ್ದು. ಬಿಹೇವಿಯರ್ ನಡವಳಿಕೆ ಅಥವಾ ವರ್ತನೆ. ಬಿಗ್ ದೊಡ್ಡ, ಗಾತ್ರದಲ್ಲಿ ಹೆಚ್ಚು ಇರೋದು. ಬಾಕ್ಸಸ್ ಪೆಟ್ಟಿಗೆ ಅಥವಾ ಡಬ್ಬಿ, ಒಳಗೆ ಸಾಮಾನು ಇಡೋಕೆ ಇರುವಂತಹುದು. ಬ್ರಾಂಚಸ್ ಕೊಂಬೆಗಳು, ರೆಂಬೆಗಳು, ಮರದ ಕಾಂಡದಿಂದ ಹೊರಗೆ ಬರೋ ಭಾಗಗಳು. ಬ್ರೆಡ್ ರೊಟ್ಟಿ. ಬಿಲ್ಡ್ ಕಟ್ಟು, ನಿರ್ಮಿಸು. ಒಂದು ಸೇರಿಸಿ ಇನ್ನೊಂದನ್ನು ಜೋಡಿಸುವುದು ಅಥವಾ ಮನೆ ಕಟ್ಟೋದು. ಬಿಲ್ಡಿಂಗ್ ಕಟ್ಟಡ ಅಥವಾ ಮನೆ ಅಥವಾ ಶಾಲೆ ತರಹ ಗೋಡೆಗಳು, ಚಾವಣಿ ಎಲ್ಲ ಇರುವ ಜಾಗ. ಬಿಲ್ಡಿಂಗ್ಸ್ ಕಟ್ಟಡಗಳು, ಒಂದಕ್ಕಿಂತ ಹೆಚ್ಚು ಮನೆಗಳು ಅಥವಾ ಆಫೀಸುಗಳು. ಬೈ ಕೊಳ್ಳು, ಖರೀದಿಸು, ದುಡ್ಡು ಕೊಟ್ಟು ವಸ್ತುವನ್ನು ತೆಗೆದುಕೊಳ್ಳೋದು. ಬೈಸ್ ಕೊಳ್ಳುತ್ತಾನೆ, ಕೊಳ್ಳುತ್ತಾಳೆ ಅಥವಾ ತೆಗೆದುಕೊಳ್ಳುತ್ತಾಳೆ. ಕ್ಯಾಂಡಲ್ ಮೇಣದ ಬತ್ತಿ, ಒಳಗೆ ಒಂದು ದಾರ ಇರುವ ಬತ್ತಿ, ಉರಿಸಿದ್ರೆ ಬೆಳಕು ಬರುತ್ತೆ. ಕ್ಯಾರಿಯಿಂಗ್ ಹೊತ್ತುಕೊಂಡು ಹೋಗುವುದು, ಸಾಗಿಸುವುದು, ಏನಾದರೂ ಹಿಡ್ಕೊಂಡು ಹೋಗ್ತಾ ಇರೋದು. ಕ್ಯಾಟ್ ಬೆಕ್ಕು, ಸಣ್ಣ ಪ್ರಾಣಿ, ಮಿಯಾವ್ ಅನ್ನುತ್ತೆ. ಚಿಲ್ಡ್ರನ್ ಮಕ್ಕಳು, ಸಣ್ಣ ಹುಡುಗರು, ಹುಡುಗಿಯರು, ನೀವೆಲ್ಲರೂ. ಕಲೆಕ್ಟ್ ಸಂಗ್ರಹಿಸು, ಒಂದುಗೂಡಿಸು, ವಸ್ತುಗಳನ್ನು ಒಂದು ಕಡೆ ಸೇರಿಸುವುದು. ಕಲೆಕ್ಟೆಡ್ ಸಂಗ್ರಹಿಸಿದ, ಸೇರಿಸಿದ, ಎಲ್ಲ ಒಂದು ಕಡೆ ಕೂಡಿ ಹಾಕಿದ. ಕಲೆಕ್ಟಿಂಗ್ ಸಂಗ್ರಹಿಸುವುದು, ಕೂಡಿ ಹಾಕುವುದು, ಎಲ್ಲ ಒಂದು ಕಡೆ ಸೇರಿಸೋ ಕೆಲಸನ ಮಾಡೋದು. ಕಲೆಕ್ಷನ್ ಸಂಗ್ರಹ. ಕಲರ್ಫುಲ್ ಬೇರೆ ಬೇರೆ ಬಣ್ಣ ಇರೋದು, ಬಣ್ಣ ಬಣ್ಣದ ಹಾಗೆ. ಕೋಮ್ಸ್ ಬಾಚಣಿಗೆ, ತಲೆ ಬಾಚ್ಕೊಳ್ಳೋಕೆ ಉಪಯೋಗ ಮಾಡ್ತೀವಿ. ಕಮ್ಸ್ ಬರುತ್ತಾನೆ, ಬರುತ್ತದೆ, ಬರುತ್ತಾಳೆ. ಕನ್ಸ್ಟ್ರಕ್ಷನ್ಸ್ ಕಟ್ಟಡಗಳು ಅಥವಾ ರಚನೆಗಳು, ದೊಡ್ಡ ದೊಡ್ಡ ಕಟ್ಟೋ ಕೆಲಸ. ಕಾರ್ನರ್ ಮೂಲೆ, ಎರಡು ಗೋಡೆಗಳು ಸೇರೋ ಜಾಗ. ಡಿಯರ್ ಜಿಂಕೆ, ಕೊಂಬುಗಳು ಇರೋ ಒಂದು ಕಾಡು ಪ್ರಾಣಿ, ತುಂಬಾ ಚೆನ್ನಾಗಿ ಓಡುತ್ತೆ. ಡಿಫರೆಂಟ್ ಬೇರೆ ರೀತಿ, ಬೇರೆ ಬೇರೆ ಅಥವಾ ವಿಭಿನ್ನ, ಒಂದು ತರಹ ಇರದೆ ಬೇರೆ ರೀತಿ ಇರೋದು. ಡಿಸ್ಕಸ್ ಚರ್ಚಿಸು, ಒಂದು ವಿಷಯದ ಬಗ್ಗೆ ಎಲ್ಲ ಸೇರಿ ಮಾತನಾಡೋದು. ಡೂ ಮಾಡು, ಏನಾದ್ರೂ ಕೆಲಸ ಮಾಡೋದು. ಡ್ರಾಪ್ಸ್ ಹನಿಗಳು, ನೀರಿನ ಸಣ್ಣ ಸಣ್ಣ ಬಿಂದು, ಮಳೆ ಹನಿ ತರಹ. ಈಟ್ ತಿನ್ನು, ಆಹಾರ ಬಾಯಿಗೆ ಹಾಕಿ ನುಂಗೋದು. ಈಟಿಂಗ್ ತಿನ್ನುತ್ತಿರುವ,
ಅಥವಾ ಆಹಾರ ಸೇವಿಸುತ್ತಿರುವ, ಊಟ ಮಾಡ್ತಾ ಇರೋದು. ಎಲಿಫೆಂಟ್ಸ್, ಆನೆಗಳು ತುಂಬಾ ದೊಡ್ಡ ಪ್ರಾಣಿ, ಸೊಂಡಿಲು ಇರುತ್ತೆ. ಎಕ್ಸ್ಪೆರಿಮೆಂಟ್, ಪ್ರಯೋಗ, ಏನಾದರೂ ಹೊಸದನ್ನು ಪ್ರಯತ್ನ ಮಾಡಿ ನೋಡೋದು, ಅದು ಹೇಗೆ ಆಗತ್ತೆ ಅಂತ ಗಮನಿಸೋದು. ಫೇರ್, ನ್ಯಾಯವಾದ ಅಥವಾ ಜಾತ್ರೆ, ಎಲ್ಲಾರನ್ನು ಸೇರಿ ಸಮಾನವಾಗಿ ನೋಡೋದು ಅಥವಾ ಊರ ಹಬ್ಬ. ಫಾಲ್ಸ್, ಬೀಳುತ್ತದೆ, ಬೀಳುತ್ತಾನೆ, ಬೀಳುತ್ತಾಳೆ ಅಥವಾ ಮೇಲಿಂದ ಕೆಳಗೆ ಬರೋದು. ಫ್ಯಾಮಿಲಿ, ಕುಟುಂಬ, ಅಮ್ಮ, ಅಪ್ಪ, ಮಕ್ಕಳು, ಅಜ್ಜ, ಅಜ್ಜಿ ಎಲ್ಲ ಸೇರಿದ್ರೆ ಒಟ್ಟುಗೂಡಿ ಹೇಳೋದನ್ನ ಕುಟುಂಬ ಅಂತ ಅಂತಾರೆ. ಫಾದರ್, ಅಪ್ಪ ಅಥವಾ ತಂದೆ. ಫಾತಿಮಾ, ಇದು ಒಂದು ಹುಡುಗಿಯ ಹೆಸರು, ಒಂದು ಅಕ್ಕನ ಹೆಸರು. ಫೆಲ್, ಬಿದ್ದ, ಬಿತ್ತು, ಕೆಳಗೆ ಬಿದ್ದಿದ್ದು. ಫೈಟಿಂಗ್, ಜಗಳ, ಹೋರಾಟ, ಒಬ್ಬರಿಗೊಬ್ಬರು ಹೊಡೆದಾಡ್ಕೊಳ್ಳೋದು ಅಥವಾ ಗೊಂದಲ ಮಾಡ್ಕೊಳ್ಳೋದು. ಫೈಂಡ್, ಹುಡುಕು, ಕಂಡುಹಿಡಿ, ಏನಾದರೂ ಹುಡುಕೋದು. ಫ್ಲವರ್, ಹೂವು, ಗಿಡದಲ್ಲಿ ಬರೋ ಬಣ್ಣ ಬಣ್ಣದ ಭಾಗ, ಸುಗಂಧ ಇರುತ್ತೆ. ಫ್ಲೈಯಿಂಗ್, ಹಾರುವಿಕೆ, ಹಾರಾಡುವುದು, ಪಕ್ಷಿಗಳು ರೆಕ್ಕೆಗಳಿಂದ ಗಾಳಿಯಲ್ಲಿ ಹೋಗ್ತಾವಲ್ಲ ಹಾಗೆ. ಫಾಲೋ, ಹಿಂಬಾಲಿಸು ಅಥವಾ ಅನುಸರಿಸು, ಒಬ್ಬರ ಹಿಂದೆ ಹಿಂದೆ ಹೋಗೋದು. ಫಾರಿನ್, ವಿದೇಶಿ ಅಥವಾ ಪರದೇಶಿ, ಬೇರೆ ದೇಶದಿಂದ ಬಂದಿದ್ದು. ಫ್ರೆಂಡ್ಸ್, ಗೆಳೆಯರು ಅಥವಾ ಸ್ನೇಹಿತರು, ನಿನ್ನ ಜೊತೆ ಆಟ ಆಡೋಕೆ, ಮಾತಾಡೋಕೆ ಇಷ್ಟಪಡೋರು. ಗಾರ್ಡನ್ಸ್, ತೋಟಗಳು, ಹೂವುಗಳು, ಹಣ್ಣುಗಳು, ತರಕಾರಿಗಳು ಎಲ್ಲವೂ ಬೆಳೆಯುವ ಜಾಗ. ಗ್ಯಾದರ್ಡ್, ಸೇರಿಸಿದ ಅಥವಾ ಸಂಗ್ರಹಿಸಿದ, ಎಲ್ಲ ಒಂದು ಕಡೆ ಕೂಡಿದ್ದು. ಗೆಟ್, ಪಡೆ ಅಥವಾ ಸಿಗುತ್ತದೆ, ಏನಾದರೂ ನಿಮಗೆ ಸಿಗೋದು. ಗೆಟಿಂಗ್, ಪಡೆಯುತ್ತಿದ್ದೇನೆ ಅಥವಾ ಸಿಗುತ್ತಿದೆ, ಏನಾದರೂ ನಿಮಗೆ ಸಿಗ್ತಾ ಇರೋದು. ಗೋಯಿಂಗ್, ಹೋಗುತ್ತಿರುವ ಅಥವಾ ಹೊರಟು ಹೋಗುತ್ತಿರುವ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೊರಟಿರುವುದು. ಗ್ರ್ಯಾಂಡ್ ಫಾದರ್, ಅಜ್ಜ ಅಥವಾ ತಾತ, ನಿಮ್ಮ ಅಪ್ಪ ಅಥವಾ ಅಮ್ಮನ ಅಪ್ಪ ಅಥವಾ ತಂದೆ. ಗ್ರೌಂಡ್, ನೆಲ ಅಥವಾ ಭೂಮಿ, ನಾವು ನಿಲ್ಲೋಕೆ ಆಡೋಕೆ ಇರೋ ಜಾಗ. ಗ್ರೂಪ್ಸ್, ಗುಂಪುಗಳು, ತುಂಬಾ ಜನರು ಅಥವಾ ತುಂಬಾ ವಸ್ತುಗಳು ಒಂದು ಕಡೆ ಸೇರಿರೋದು. ಗ್ರೋ, ಬೆಳೆಯುವುದು, ಸಸ್ಯಗಳು ದೊಡ್ಡ ಆಗುತ್ತವೆ ಅಲ್ವಾ ಆ ರೀತಿ. ಗ್ರೋಯಿಂಗ್, ಬೆಳೆಯುತ್ತಿರುವ ಅಂದ್ರೆ ದೊಡ್ಡದಾಗ್ತಾ ಇರೋದು, ಸಣ್ಣ ಗಿಡ ದೊಡ್ಡ ಮರ ಆಗೋ ತರಹ. ಹ್ಯಾಡ್, ಹೊಂದಿದ್ದ ಅಥವಾ ಇತ್ತು, ನನ್ನ ಹತ್ರ ಇತ್ತು ಅಂತ ಹೇಳೋಕೆ. ಹ್ಯಾಸ್, ಹೊಂದಿದ್ದಾನೆ, ಹೊಂದಿದ್ದಾಳೆ, ಇದೆ, ಅವನ ಅಥವಾ ಅವಳ ಅಥವಾ ಅದರ ಹತ್ರ ಇದೆ. ಹ್ಯಾವ್, ಹೊಂದು, ನನ್ನ ಹತ್ತಿರ ಇದೆ, ಏನಾದರೂ ನಿಮ್ಮದೇ ಆಗಿರೋದು. ಹೆಲ್ತ್, ಆರೋಗ್ಯ ಅಥವಾ ದೇಹದ ಸ್ಥಿತಿ, ಅಥವಾ ಖುಷಿಯಾಗಿ, ಏನು ಕಾಯಿಲೆ ಇಲ್ಲದೆ ಇರೋದು. ಹರ್ಡ್, ಹಿಂಡು ಅಥವಾ ಗುಂಪು, ಪ್ರಾಣಿಗಳ ದೊಡ್ಡ ಗುಂಪು ಅಥವಾ ಆನೆಗಳ ಗುಂಪು ತರಹ. ಹೈಯೆಸ್ಟ್, ಅತಿ ಎತ್ತರದ ಅಥವಾ ಮೇಲಿನ, ಎಲ್ಲಕ್ಕಿಂತ ಮೇಲೆ ಇರೋದು. ಹೈವ್, ಜೇನುಗೂಡು, ಜೇನುನೊಣಗಳು ಇರುವ ಮನೆ. ಹೈವ್ಸ್, ಜೇನುಗೂಡುಗಳು, ಒಂದಕ್ಕಿಂತ ಹೆಚ್ಚು ಜೇನು ಮನೆಗಳು. ಹೋಲ್ಡಿಂಗ್, ಹಿಡಿದುಕೊಂಡಿರುವ, ಕೈಯಲ್ಲಿ ಅಥವಾ ತೋಳಿನಲ್ಲಿ ಏನಾದರೂ ಹಿಡ್ಕೊಂಡು ಇರೋದು. ಹಾಲೋಸ್, ತೊಗರುಗಳು, ಕೊಳ್ಳಗಳು, ಟೊಳ್ಳು ಪೊಳ್ಳುಗಳು, ಅಂದ್ರೆ ಒಳಗೆ ಖಾಲಿ ಇರೋ ಜಾಗಗಳು, ಮರದ ತೊಗರು ತರಹ. ಹೋಮ್, ಮನೆ, ನಾವು ವಾಸ ಮಾಡೋ ಜಾಗ, ಅಮ್ಮ ಅಪ್ಪ ಜೊತೆ ಇರ್ತೀವಿ ಅಲ್ವಾ ಅದು. ಹನಿ, ಜೇನುತುಪ್ಪ, ಜೇನು ಹುಳಗಳು
ಮಾಡೋ ಸಿಹಿಯಾದ ಪದಾರ್ಥ. ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರು, ನಾವೆಲ್ಲರೂ, ಗಂಡಸರು, ಹೆಂಗಸರು, ಮಕ್ಕಳು ಮತ್ತೆಲ್ಲರೂ. ಐಡೆಂಟಿಫೈ, ಗುರುತಿಸು, ಯಾರು ಅಥವಾ ಏನು ಅಂತ ನೋಡಿ ಹೇಳೋದು. ಇನ್ಫಾರ್ಮಲ್, ಅನೌಪಚಾರಿಕ ಅಥವಾ ಸಹಜ, ತುಂಬಾ ಸ್ಟ್ರಿಕ್ಟ್ ಇಲ್ಲದೆ ಫ್ರೆಂಡ್ಸ್ ಜೊತೆ ಮಾತಾಡೋ ತರಹ. ಇಂಕ್, ಶಾಯಿ ಅಥವಾ ಮಸಿ, ಬರೆಯೋಕೆ ಅಥವಾ ಪ್ರಿಂಟ್ ಮಾಡೋಕೆ ಉಪಯೋಗ ಮಾಡೋ ಬಣ್ಣದ ನೀರು. ಇನ್ಯೂಮರಬಲ್, ಅಸಂಖ್ಯಾತ, ಎಣಿಸಲಾಗದ, ಎಣಿಸಕ್ಕೆ ಆಗದೇ ಇರೋ ಅಷ್ಟು ಅಥವಾ ತುಂಬಾ. ಇನ್ಸೆಕ್ಟ್ಸ್, ಕ್ರಿಮಿಕೀಟಗಳು, ಹುಳಗಳು ಅಥವಾ ಸಣ್ಣ ಸಣ್ಣ ಪ್ರಾಣಿಗಳು, ಹೆಚ್ಚು ಕಾಲುಗಳು ಇರುತ್ತವಲ್ಲ ಅವು. ಈಸ್, ಇದೆ ಅಥವಾ ಆಗಿದೆ, ಹೌದು ಅಂತ ಹೇಳೋಕೆ. ಜಾಗರಿ, ಬೆಲ್ಲ, ಸಿಹಿಯಾದ ಕೆಂಪು ಅಥವಾ ಕಂದು ಬಣ್ಣ ಇರುವ ತಿಂಡಿ. ಕೆಪ್ಟ್, ಇಟ್ಟುಕೊಂಡಿದ್ದ ಅಥವಾ ಕಾಪಾಡಿದ್ದ, ನನ್ನ ಹತ್ರ ಹಾಗೆ ಇಟ್ಟುಕೊಂಡಿದ್ದೆ. ಕಿಂಗ್ಡಮ್, ರಾಜ್ಯ, ರಾಜ ಅಥವಾ ರಾಣಿ ಆಳ್ವಿಕೆ ಮಾಡೋ ದೇಶ. ಕಿಟನ್ಸ್, ಬೆಕ್ಕಿನ ಮರಿಗಳು, ಸಣ್ಣ ಸಣ್ಣ ಬೆಕ್ಕುಗಳು. ನೋ, ತಿಳಿದಿರು, ಗೊತ್ತಿರು, ಏನಾದರೂ ವಿಷಯ ನಿಮಗೆ ಗೊತ್ತಿರೋದು. ಲೇಯಿಂಗ್, ಇಡುತ್ತಿರುವ, ಮೊಟ್ಟೆ ಇಡುತ್ತಿರುವ, ಕೆಳಗೆ ಮೆದುವಾಗಿ ಇಡೋದು ಅಥವಾ ಪಕ್ಷಿಗಳು ಮೊಟ್ಟೆ ಹಾಕ್ತವಲ್ಲ ಹಾಗೆ. ಲೀಫ್, ಎಲೆ ಅಥವಾ ಗಿಡ ಅಥವಾ ಮರದ ತಟ್ಟೆಯಾದ ಹಸಿರು ಭಾಗ. ಲಿಕ್ಕಿಂಗ್, ನೆಕ್ಕುವುದು, ನಾಲಿಗೆಯಿಂದ ಏನಾದರೂ ಮುಟ್ಟೋದು, ಐಸ್ ಕ್ರೀಮ್ ನೆಕ್ಕೋ ತರಹ. ಲೈಕ್, ಹಾಗೆ, ಇಷ್ಟಪಡು, ಅದು ತರಹ ಇರೋದು ಅಥವಾ ನಿಮಗೆ ಏನಾದರೂ ತುಂಬಾ ಇಷ್ಟ ಆದ್ರೆ ಅದು ಕೂಡ ಲೈಕ್. ಲೈಫ್ ಅಥವಾ ಲಿವ್, ಜೀವಿಸು ಅಥವಾ ವಾಸಿಸು, ಉಸಿರಾಡೋದು, ಬದುಕೋದು ಅಥವಾ ಒಂದು ಕಡೆ ಮನೆ ಮಾಡಿಕೊಂಡು ಇರೋದು. ಲುಕ್, ನೋಡು, ನಿನ್ನ ಕಣ್ಣುಗಳನ್ನು ಒಂದು ಕಡೆಗೆ ತಿರುಗಿಸಿ ನೋಡೋದು. ಲುಕಿಂಗ್, ನೋಡುತ್ತಿರುವ, ಏನಾದರೂ ನೋಡ್ತಾ ಇರೋದು ಅಥವಾ ಹುಡುಕುತ್ತಾ ಇರೋದು. ಲವ್, ಪ್ರೀತಿ, ತುಂಬಾ ಇಷ್ಟಪಡೋದು, ಅಮ್ಮ ನಿನ್ನ ಪ್ರೀತಿ ಮಾಡ್ತಾಳಲ್ಲ ಹಾಗೆ. ಲವ್ಲಿ, ಸುಂದರವಾದ, ಚೆನ್ನಾಗಿರೋ, ತುಂಬಾ ಚೆನ್ನಾಗಿರೋ, ನೋಡೋಕೆ ತುಂಬಾ ಇಷ್ಟ ಆಗೋ ತರಹ. ಮೇಜರ್, ಮುಖ್ಯ, ಪ್ರಧಾನ, ತುಂಬಾ ಪ್ರಮುಖವಾದ ಅಥವಾ ದೊಡ್ಡ ವಿಷಯ. ಮ್ಯಾನ್, ಮನುಷ್ಯ ಅಥವಾ ಗಂಡಸು, ದೊಡ್ಡ ವಯಸ್ಸಿನ ಗಂಡಸು, ಅಪ್ಪನ ತರಹ. ಮೆಟೀರಿಯಲ್, ವಸ್ತು ಅಥವಾ ಸಾಮಗ್ರಿ, ಏನಾದರೂ ಮಾಡಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ಬಟ್ಟೆ ಮಾಡೋಕೆ ದಾರ ತರಹ. ಮೀಟ್, ಮಾಂಸ, ಪ್ರಾಣಿಗಳು, ಪ್ರಾಣಿಗಳ ತಿನ್ನುವ ಭಾಗ, ಕೋಳಿ ಮಾಂಸ ತರಹ. ಮಿಕ್ಸ್, ಬೆರೆಸು, ಮಿಶ್ರಣ ಮಾಡು, ಎರಡು ಅಥವಾ ಹೆಚ್ಚು ವಸ್ತುಗಳನ್ನು ಒಂದು ಕಡೆ ಸೇರಿಸೋದು, ಹಾಲು ಸಕ್ಕರೆ ಸೇರಿಸೋ ತರಹ. ಮಿಕ್ಸಸ್, ಬೆರೆಸುತ್ತಾನೆ ಅಥವಾ ಬೆರೆಸುತ್ತಾಳೆ, ಹಾಗೆ ಸೇರಿಸೋದು. ಮೋಸ್ಟ್, ಹೆಚ್ಚಿನ ಅಥವಾ ಅತ್ಯಂತ ಅಥವಾ ಎಲ್ಲಕ್ಕಿಂತ ಜಾಸ್ತಿ. ಮದರ್, ಅಮ್ಮ ಅಥವಾ ತಾಯಿ, ನಿನ್ನನ್ನು ಪಾಲಿಸುವ, ನೋಡಿಕೊಳ್ಳುವ ಒಂದು ಹೆಂಗಸು. ನೇಮ್, ಹೆಸರು, ನಿನ್ನ ಕರೆಯೋ ಶಬ್ದ, ನನ್ನ ಹೆಸರು ಗೀತಾ ಅನ್ನೋ ತರಹ. ನೀಡ್ಸ್, ಅವಶ್ಯಕತೆಗಳು ಅಥವಾ ಬೇಕಾಗಿರೋದು, ತುಂಬಾ ಮುಖ್ಯವಾಗಿ ಬೇಕಾಗಿರೋದು, ಊಟ, ನೀರು ತರಹ. ನೆಸ್ಟ್ಸ್, ಗೂಡುಗಳು, ಪಕ್ಷಿಗಳು ಮೊಟ್ಟೆ ಇಡೋಕೆ, ಮರಿಗಳನ್ನು ಸಾಕಕ್ಕೆ ಕಟ್ಟಿಕೊಂಡಿರೋ ಮನೆ. ಅಬ್ಸರ್ವ್, ಗಮನಿಸು ಅಥವಾ ಅವಲೋಕಿಸು,
ಏನಾದರೂ ತುಂಬಾ ಶ್ರದ್ಧೆಯಿಂದ ನೋಡೋದು. ಆಯಿಂಟ್ಮೆಂಟ್, ಲೇಪ ಅಥವಾ ಮುಲಾಮು, ಗಾಯ ಆದಾಗ ಅಥವಾ ನೋವು ಆದಾಗ ಹಚ್ಚೋ ಔಷಧಿ. ಪೇಂಟ್, ಬಣ್ಣ ಅಥವಾ ವರ್ಣ, ಗೋಡೆಗಳಿಗೆ ಅಥವಾ ಚಿತ್ರಗಳಿಗೆ ಹಚ್ಚೋ ಬಣ್ಣ. ಪೀಪಲ್, ಜನರು, ಮನುಷ್ಯರು ಮತ್ತು ನಾವೆಲ್ಲ. ಪರ್ಮನೆಂಟ್, ಶಾಶ್ವತ ಅಥವಾ ಸ್ಥಿರವಾದ, ಎಂದಿಗೂ ಹಾಗೆಯೇ ಇರೋದು, ಬದಲಾಗದೇ ಇರೋದು. ಪಿಕ್, ಆಯ್ದುಕೊಳ್ಳೋ ಅಥವಾ ಕೊಯ್ಯು, ಹೂವು ಅಥವಾ ಹಣ್ಣು ಗಿಡದಿಂದ ಬೇರೆ ಮಾಡೋದು. ಪಿಕ್ಚರ್, ಚಿತ್ರ, ಪೆನ್ಸಿಲ್ ಅಥವಾ ಕಲರ್ನಲ್ಲಿ ಬರೆದದ್ದು ಅಥವಾ ಫೋಟೋ. ಪೀಸ್, ತುಂಡು ಭಾಗ, ಒಂದು ದೊಡ್ಡದರ ಸಣ್ಣ ಅಂಶ. ಪೀಸಸ್, ತುಂಡುಗಳು ಅಥವಾ ಭಾಗಗಳು, ಹೆಚ್ಚು ಸಣ್ಣ ಅಂಶಗಳು. ಪ್ಲಾಂಟ್ಸ್, ಸಸ್ಯಗಳು ಅಥವಾ ಗಿಡಗಳು, ನೆಲದಲ್ಲಿ ಬೆಳೆಯುವ ಎಲೆ, ಕಾಂಡ ಎಲ್ಲ ಇರುವ ಜೀವಿಗಳು. ಪೌಡರ್, ಪುಡಿ, ಸಣ್ಣ ಸಣ್ಣ ಕಣಗಳಿಂದ ಆಗಿರೋ ಒಂಚೂರು ಫೇಸ್ ಪೌಡರ್ ತರಹ. ಪ್ರಾಕ್ಟೀಸ್, ಅಭ್ಯಾಸ ಮಾಡು, ರೂಢಿಸು, ಪ್ರತಿದಿನ ಮಾಡಿದ್ರೆ ನೀವು ಅದರಲ್ಲಿ ಹುಷಾರಾಗ್ತೀರಾ. ಪ್ರಿಸರ್ವ್, ಸಂರಕ್ಷಿಸು, ಕಾಪಾಡು, ಏನಾದರೂ ಹಾಳಾಗದೆ ಹಾಗೆ ನೋಡಿಕೊಳ್ಳೋದು. ಪ್ರೊಡ್ಯೂಸ್, ಉತ್ಪಾದಿಸು ಅಥವಾ ತಯಾರಿಸು, ಏನಾದರೂ ಹೊಸದನ್ನ ಮಾಡೋದು. ಪ್ರಾಡಕ್ಟ್ಸ್, ಉತ್ಪನ್ನಗಳು, ಮಾರೋಕೆ ತಯಾರು ಮಾಡಿದ ಸಾಮಾನುಗಳು. ಪ್ರಾಮಿನೆಂಟ್, ಪ್ರಮುಖ ಅಥವಾ ಪ್ರಸಿದ್ಧ, ತುಂಬ ಮುಖ್ಯ ಅಥವಾ ಎಲ್ಲರಿಗೂ ಗೊತ್ತಿರೋ. ಪ್ರೊವೈಡ್, ಒದಗಿಸು, ಕೊಡು, ಬೇಕಾದ ವಸ್ತುವನ್ನು ಕೊಡೋದು. ಪ್ಯೂರ್, ಶುದ್ಧ ಅಥವಾ ನಿರ್ಮಲ, ಬೇರೆ ಏನೂ ಸೇರದೆ ಸ್ವಚ್ಛವಾಗಿ ಇರೋದು. ಪುಟ್, ಇಡು ಅಥವಾ ಹಾಕು, ಒಂದು ವಸ್ತುವನ್ನು ಒಂದು ಕಡೆಗೆ ತರೋದು ಅಥವಾ ಇಡೋದು. ಕ್ವಾಲಿಟೀಸ್, ಗುಣಗಳು ಅಥವಾ ಲಕ್ಷಣಗಳು, ಒಬ್ಬರ ಅಥವಾ ಒಂದು ವಸ್ತುವಿನ ಸ್ವಭಾವ. ಕ್ವೀನ್, ರಾಣಿ, ಒಂದು ದೇಶದ ಮಹಿಳಾ ಅಧಿಪತಿ ಅಥವಾ ರಾಜನ ಹೆಂಡತಿ. ಕ್ವಿಕ್ಲಿ, ಬೇಗನೆ ಅಥವಾ ಶೀಘ್ರವಾಗಿ, ಜೋರಾಗಿ, ಸ್ಪೀಡಾಗಿ ಮಾಡೋದು. ರಾಧಾ, ಇದು ಒಂದು ಹುಡುಗಿಯ ಹೆಸರು, ಒಂದು ಅಕ್ಕನ ಹೆಸರು. ರೇರಿಂಗ್, ಸಾಕಣೆ, ಪಾಲನೆ, ಮಕ್ಕಳನ್ನು ಅಥವಾ ಸಣ್ಣ ಪ್ರಾಣಿಗಳನ್ನು ನೋಡ್ಕೊಳ್ಳೋದು. ರೆಕಗ್ನೈಸ್, ಗುರುತಿಸು, ಯಾರನ್ನಾದರೂ ಅಥವಾ ಏನನ್ನಾದರೂ ನೋಡಿದಾಗ ಓ, ಇದು ನನಗೆ ಗೊತ್ತು ಅಂತ ತಿಳ್ಕೊಳ್ಳೋದು. ರಿಟರ್ನ್, ವಾಪಸ್ ಬರು ಅಥವಾ ಹಿಂತಿರುಗು, ಹೋಗಿದ್ದ ಕಡೆಯಿಂದ ಮತ್ತೆ ತಿರುಗಿ ಬರೋದು. ರೌಂಡ್, ವೃತ್ತಾಕಾರದ, ಗುಂಡಾಗಿರೋದು, ಚೆಂಡು ಅಥವಾ ಚಪಾತಿ ತರಹ. ಸೌಬಾ ಆಂಟ್, ಇದು ಒಂದು ಜಾತಿಯ ಇರುವೆ. ಸರ್ಚ್, ಹುಡುಕಾಟ ಅಥವಾ ಶೋಧ, ಏನಾದರೂ ಕಂಡುಹಿಡಿಯೋಕೆ ಎಲ್ಲೆಲ್ಲೂ ನೋಡೋದು. ಸಿ, ನೋಡು ಅಥವಾ ಕಾಣು, ಕಣ್ಣಿನಿಂದ ಏನಾದರೂ ಗಮನಿಸೋದು. ಸೀನ್, ನೋಡಿದ, ಕಂಡಿರುವ, ಕಣ್ಣಿಂದ ನೋಡಿ ಆಗಿರೋದು. ಸೆಲ್, ಮಾರು, ದುಡ್ಡು ತಗೊಂಡು ಬೇರೆಯವರಿಗೆ ಏನಾದರೂ ಕೊಡೋದು. ಸೆಟಲ್ಸ್, ನೆಲೆಗೊಳ್ಳುತ್ತದೆ ಅಥವಾ ವಾಸವಾಗುತ್ತದೆ, ಮನೆ ಮಾಡ್ಕೊಳ್ಳೋದು. ಸಿಂಗಿಂಗ್, ಹಾಡುತ್ತಿರುವ, ಕೊರಳಿನಿಂದ ಸಂಗೀತ ಬರೋ ಹಾಗೆ ಮಾಡೋದು. ಕೋಕೋ, ಕೋಗಿಲೆಯ ತರ ಹಾಡೋದು. ಸಿಟ್ಟಿಂಗ್, ಕುಳಿತುಕೊಂಡಿರುವ, ಚೇರ್ ಮೇಲೆ ಕುಳಿತುಕೊಳ್ತೀವಿ ಅಲ್ವಾ ಹಾಗೆ. ಸೈಜ್, ಗಾತ್ರ, ಒಂದು ವಸ್ತು ಎಷ್ಟು ದೊಡ್ಡ ಅಥವಾ ಸಣ್ಣ ಇದೆ ಅಂತ ಹೇಳೋದು ಅಥವಾ ತಿಳಿಯೋದು. ಸ್ಕೈ, ಆಕಾಶ, ನಾವು ಮೇಲೆ ನೋಡಿದ್ರೆ ಕಾಣಿಸುತ್ತೆ ಅಲ್ವಾ, ನೀಲಿ ಬಣ್ಣದ್ದು ಅದು.
ಸ್ಮಾಲ್ ಸಣ್ಣ ಅಥವಾ ಚಿಕ್ಕ, ದೊಡ್ಡದಲ್ಲ, ಕುರಿಯ ಮರಿ ತರಹ. ಸಾಯಿಲ್ ಮಣ್ಣು, ಗಿಡಗಳು ಬೆಳೆಯುವ ನೆಲದ ಮೇಲಿನ ಭಾಗ. ಸಾಲಿಡ್ ಘನ ಅಥವಾ ಗಟ್ಟಿಯಾದ, ನೀರು ತರಹ ಅಲ್ಲ, ಗಟ್ಟಿ ಇರೋದು, ಕಲ್ಲು ತರಹ. ಸೂನ್ ಬೇಗನೆ ಅಥವಾ ಶೀಘ್ರದಲ್ಲಿ, ಸ್ವಲ್ಪ ಹೊತ್ತಲ್ಲೇ. ಸ್ಪೈಡರ್ಸ್ ವೆಬ್ ಜೇಡರ ಬಲೆ, ಜೇಡರ ಹುಳ ಕಟ್ಟೋ ಬಲೆ, ಸಣ್ಣ ಸಣ್ಣ ಹುಳ ಹಿಡಿಯೋಕೆ, ಅದು ಜೇಡರ ಬಲೆ. ಸ್ಟ್ಯಾಂಡಿಂಗ್ ನಿಂತಿರೋದು, ನಿಂತುಕೊಂಡಿರುವ, ಕಾಲುಗಳ ಮೇಲೆ ನೇರವಾಗಿ ನಿಲ್ಲೋದು. ಸ್ಟೋರ್ ಸಂಗ್ರಹಿಸು ಅಥವಾ ಅಂಗಡಿ, ಮುಂದೆ ಬೇಕಾಗಬಹುದು ಅಂತ ಏನಾದರೂ ಎತ್ತಿಟ್ಟುಕೊಳ್ಳೋದು ಅಥವಾ ಸಾಮಾನು ಮಾರುವ ಜಾಗ. ಸ್ಟ್ರಿಂಗ್ ದಾರ ಅಥವಾ ಹುರಿ, ಸಣ್ಣ ಸಣ್ಣ ಎಳೆ ಸೇರಿಸಿ ಮಾಡಿದ್ದ, ಗಾಳಿಪಟ ಹಾರಿಸೋಕೆ ಉಪಯೋಗ ಮಾಡ್ತೀವಿ ಅಲ್ವಾ, ಅದು. ಸನ್ಲೈಟ್ ಸೂರ್ಯನ ಬೆಳಕು, ಬಿಸಿಲು, ಸೂರ್ಯನಿಂದ ಬರೋ ಬೆಳಕು. ಸ್ವಾರ್ಮ್ಸ್ ಗುಂಪುಗಳು, ಕೀಟಗಳು, ತುಂಬಾ ಜೇನುಹುಳಗಳು ಅಥವಾ ಸಣ್ಣ ಕೀಟಗಳು ಒಂದು ಕಡೆ ಸೇರಿರೋದು. ಸ್ವೀಟ್ ಸಿಹಿ, ಸಕ್ಕರೆ ತರಹ ರುಚಿ ಇರೋದು, ಚಾಕ್ಲೇಟ್ ತರಹ. ಸಿರಪ್ ಪಾಕ ಅಥವಾ ಸಿಹಿ ನೀರು, ಸಕ್ಕರೆ ನೀರು ಸೇರಿಸಿ ಮಾಡಿದ ದಟ್ಟವಾದ ಸಿಹಿ ದ್ರವ್ಯ. ಟೇಕ್ ತೆಗೆದುಕೋ ಅಥವಾ ಸ್ವೀಕರಿಸು, ಕೈಯಿಂದ ಏನಾದರೂ ಹಿಡ್ಕೊಳ್ಳೋದು ಅಥವಾ ಕೊಡೋದನ್ನ ತೆಗೆದುಕೊಳ್ಳೋದು. ಟಾಕ್ ಮಾತನಾಡು, ಶಬ್ದಗಳನ್ನು ಹೇಳೋದು, ನಾವು ಈಗ ಮಾಡ್ತಿದ್ದೀವಿ ಅಲ್ವಾ, ಹಾಗೆ. ಟೀಚಿಂಗ್ ಪಾಠ ಹೇಳುವುದು, ಕಲಿಸುವ ಕೆಲಸ, ಯಾರಿಗಾದ್ರೂ ಏನಾದರೂ ಹೊಸದನ್ನ ಕಲಿಸಿಕೊಡೋದು. ತೇಜಸ್ ಇದು ಒಂದು ಹುಡುಗನ ಹೆಸರು, ಒಂದು ಅಣ್ಣನ ಹೆಸರು. ಟೆಲ್ಸ್ ಹೇಳುತ್ತಾನೆ ಅಥವಾ ಹೇಳುತ್ತಾಳೆ, ಯಾರಿಗಾದ್ರೂ ಏನಾದ್ರೂ ವಿಷಯ ಹೇಳೋದು. ಟರ್ಮಿಟಾರಿಯಾ ಗೆದ್ದಲು ಹುತ್ತ, ಗೆದ್ದಲು ಹುಳಗಳು ಕಟ್ಟೋ ದೊಡ್ಡ ಮಣ್ಣು ಗುಂಪು ಮನೆ. ಟೆರೆಸ್ ಜಗಲಿ, ಚಾವಣಿ, ಮನೆಯ ಹೊರಗಡೆ ಅಥವಾ ಮನೆಯ ಮೇಲೆ ಇರೋ ಸಪಾಟಾದ ಜಾಗ. ಥಿಂಗ್ಸ್ ವಸ್ತುಗಳು, ಏನಾದರೂ ಸಾಮಾನು ಅಥವಾ ಆಟಿಕೆ, ಸಾಮಾನು ತರಹ. ಥೌಸಂಡ್ಸ್ ಸಾವಿರಾರು, ತುಂಬಾ ಹೆಚ್ಚು, 1,000, 2,000, ಹಾಗೆ ಬಹಳಷ್ಟು ಸಾವಿರಗಳು. ಟೈಗರ್ ಹುಲಿ, ಕಾಡಿನಲ್ಲಿ ಇರುವ ದೊಡ್ಡ ಬೆಕ್ಕಿನ ತರಹ, ಮೈ ಮೇಲೆ ಕರಿಯ ಪಟ್ಟಿ ಇರುತ್ತೆ. ಟುಗೆದರ್ ಜೊತೆಯಲ್ಲಿ, ಒಂದುಗೂಡಿ, ಎಲ್ಲ ಸೇರ್ಕೊಂಡು ಫ್ರೆಂಡ್ಸ್ ಜೊತೆ ಆಟ ಆಡ್ತೀವಿ ಅಲ್ವಾ, ಹಾಗೆ. ಟೋಲ್ಡ್ ಹೇಳಿದ, ತಿಳಿಸಿದ, ಮೊದಲೇ ಹೇಳಿದ್ದು. ಟೋಟಲ್ ಒಟ್ಟು ಅಥವಾ ಸಂಪೂರ್ಣ, ಎಲ್ಲ ಸೇರಿದ್ರೆ ಎಷ್ಟು ಆಗುತ್ತೋ ಅದು. ಟ್ರೀ ಮರ, ದೊಡ್ಡದಾಗಿ ಬೆಳೆಯುವ ಕಾಂಡ, ಕೊಂಬೆಗಳು, ಎಲೆಗಳು ಇರೋ ಸಸ್ಯ. ಟಂಬ್ಲರ್ ಲೋಟ ಅಥವಾ ಗ್ಲಾಸು, ನೀರು ಅಥವಾ ಹಾಲು ಕುಡಿಯೋಕೆ ಉಪಯೋಗ ಮಾಡೋ ಪಾತ್ರೆ, ಹಿಡಿಕೆ ಇರಲ್ಲ. ಟೈಪ್ಸ್ ವಿಧಗಳು ಅಥವಾ ಪ್ರಕಾರಗಳು, ಬೇರೆ ಬೇರೆ ರೀತಿಯ ಹೂವಿನಲ್ಲಿ ಬೇರೆ ಬೇರೆ ಬಣ್ಣ ಇರೋ ತರಹ. ಅಂಬ್ರೆಲಾ ಆಂಟ್ ಅಂದ್ರೆ ಕೊಡೆ ಇರುವೆ ಅಥವಾ ಛತ್ರಿ ಇರುವೆ, ಎಲೆಗಳ ತುಂಡುಗಳನ್ನು ಹೊತ್ತುಕೊಂಡು ಹೋಗುವ ಒಂದು ತರಹದ ಇರುವೆ, ಕೊಡೆ ಹಿಡ್ಕೊಂಡ ಹಾಗೆ ಕಾಣ್ತವೆ ಅವು. ಅಂಡರ್ಸ್ಟ್ಯಾಂಡ್ ಅರ್ಥ ಮಾಡಿಕೊಳ್ಳೋದು, ತಿಳಿದುಕೊಳ್ಳೋದು, ನಾನು ಹೇಳಿದ್ದು ನಿನಗೆ ಗೊತ್ತಾದ್ರೆ ಅದೇ ಅಂಡರ್ಸ್ಟ್ಯಾಂಡ್. ಅನ್ಲಿಮಿಟೆಡ್ ಅಪರಿಮಿತ ಅಥವಾ ಕೊನೆ ಇಲ್ಲದ, ಎಷ್ಟು ಬೇಕಾದ್ರೂ ಮುಗಿಯೋದೇ ಇಲ್ಲ ಅಂತ. ಯೂಸ್ ಬಳಸು, ಉಪಯೋಗಿಸು, ಏನಾದರೂ ಕೆಲಸ ಮಾಡೋಕೆ ಒಂದು ವಸ್ತುವನ್ನು ತೆಗೆದುಕೊಳ್ಳೋದು,
ಪೆನ್ಸಿಲ್ನಲ್ಲಿ ಬರೆಯೋ ತರಹ. ಯೂಸಸ್ ಬಳಕೆಗಳು, ಉಪಯೋಗಗಳು. ಒಂದು ವಸ್ತುವನ್ನು ಏನೇನ್ ಮಾಡೋಕ್ ಬಳಸ್ತೀವಿ ಅಂತ, ಅದನ್ನ ಯೂಸಸ್ ಅಂತ. ಯೂಸ್ಡ್ ಬಳಸಿದ ಅಥವಾ ಉಪಯೋಗಿಸಿದ, ಮೊದಲೇ ಅದನ್ನು ಕೆಲಸಕ್ಕೆ ತೆಗೆದುಕೊಂಡಿದ್ದು. ವೆರೈಟೀಸ್ ವಿವಿಧತೆಗಳು ಅಥವಾ ಪ್ರಕಾರಗಳು. ಮಾವಿನ ಹಣ್ಣಿನಲ್ಲಿ ಬೇರೆ ಬೇರೆ ರುಚಿ ಇರೋ ತರಹ. ವೇರಿಯಸ್ ವಿವಿಧ ಅಥವಾ ಹಲವು, ತುಂಬಾ ಬೇರೆ ಬೇರೆ ತರಹದ್ದು. ವೆರಿ ತುಂಬಾ ಅಥವಾ ಬಹಳ ಅಥವಾ ಹೆಚ್ಚಾಗಿ. ವಿಲೇಜ್ ಹಳ್ಳಿ ಅಥವಾ ಗ್ರಾಮ, ಸಣ್ಣ ಊರು, ತುಂಬಾ ಮನೆಗಳು ಸೇರಿರೋ ಜಾಗ, ಟೌನ್ಗಿಂತ ಚಿಕ್ಕದ್ದು. ವಾಟರ್ ನೀರು ಕುಡಿಯೋಕೆ, ಸ್ನಾನ ಮಾಡೋಕೆ ಬಳಸ್ತೀವಲ್ಲ ಅದು ನೀರು. ವ್ಯಾಕ್ಸ್ ಮೇಣ, ಜೇನುಹುಳಗಳು ಜೇನುಗೂಡು ಕಟ್ಟೋಕೆ ಮಾಡೋ ವಸ್ತು, ಕ್ಯಾಂಡಲ್ನಲ್ಲೂ ಇರತ್ತೆ. ವೆಂಟ್ ಹೋದ ಅಥವಾ ಹೋಗಿದ್ದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಿದ್ದು. ವೈಟ್ ಆಂಟ್ಸ್ ಬಿಳಿ ಇರುವೆಗಳು ಅಥವಾ ಗೆದ್ದಲು, ಮರವನ್ನು ತಿನ್ನೋ ಸಣ್ಣ ಹುಳಗಳು. ವೈಟ್ ಬಿಳಿ ಅಥವಾ ಶ್ವೇತ ಬಣ್ಣ, ಹಾಲಿನ ಬಣ್ಣ ಅಥವಾ ಮಂಜು ಬಣ್ಣ. ವೋರ್ ಧರಿಸಿದ್ದ ಅಥವಾ ಹಾಕಿದ್ದ, ಬಟ್ಟೆ ಅಥವಾ ಆಭರಣ ಹಾಕಿಕೊಂಡಿದ್ದು. ವರ್ಕರ್ ಕೆಲಸಗಾರ, ಶ್ರಮಿಕ ಕೆಲಸ ಮಾಡುವವರು, ಅಥವಾ ಇರುವೆ ಜೇನು ಗುಂಪಿನಲ್ಲಿ ಕೆಲಸ ಮಾಡೋ ಜೀವಿ. ನಿಯರ್ ಬೈ ಹತ್ತಿರದ. ನೆಕ್ಟರ್ ಅಮೃತ. ಥ್ಯಾಂಕ್ ಯು.